ಒಂದು ದೊಡ್ಡ ಹಸಿರು ಕಾಡಿನಲ್ಲಿ ರಾಜಸಿಂಹ ವೀರ ವಾಸಿಸುತ್ತಿತ್ತು. ಎಲ್ಲಾ ಪ್ರಾಣಿಗಳು ಸಿಂಹವನ್ನು ನೋಡಿ ಭಯಪಡುವವು. ಒಂದು ದಿನ ಸಿಂಹ ಮಲಗಿದ್ದಾಗ ಚಿಕ್ಕ ಇಲಿ ಗುಡ್ಡು ಆಟವಾಡುತ್ತಾ ಸಿಂಹದ ಮೇಲೆ ಓಡಿತು. ಸಿಂಹ ಎಚ್ಚರಗೊಂಡು ಗರ್ಜಿಸಿತು, ನಿನ್ನನ್ನು ಈಗಲೇ ತಿನ್ನುತ್ತೇನೆ. ಇಲಿ ಕೈಜೋಡಿಸಿ ಹೇಳಿತು, ದಯವಿಟ್ಟು ನನ್ನನ್ನು ಬಿಡಿ ರಾಜ, ಒಂದು ದಿನ ನಾನು ನಿಮಗೆ ಸಹಾಯ ಮಾಡುತ್ತೇನೆ. ಸಿಂಹ ನಗುತ್ತಾ ಹೇಳಿತು, ನೀನು ಚಿಕ್ಕ ಇಲಿ, ನನಗೇನು ಸಹಾಯ ಮಾಡ್ತೀಯಾ? ಆದರೂ ದಯೆಯಿಂದ ಇಲಿಯನ್ನು ಬಿಡಿತು. ಮುಂದಿನ ದಿನ ಸಿಂಹ ಕಾಡಿನಲ್ಲಿ ನಡೆದು ಹೋಗುತ್ತಿದ್ದಾಗ ಬೇಟೆಗಾರರ ಬಲೆಗೆ ಸಿಕ್ಕಿಬಿಟ್ಟಿತು. ಸಿಂಹ ಜೋರಾಗಿ ಗರ್ಜಿಸಿತು. ಆ ಧ್ವನಿ ಕೇಳಿ ಇಲಿ ಓಡಿ ಬಂತು. ಇಲಿ ತನ್ನ ಚಿಕ್ಕ ಹಲ್ಲುಗಳಿಂದ ಬಲೆಯ ಕೈಗಳನ್ನು ಕಚ್ಚಿ ಕಚ್ಚಿ ಕತ್ತರಿಸಿತು. ಸ್ವಲ್ಪ ಸಮಯದಲ್ಲಿ ಸಿಂಹ ಮುಕ್ತವಾಯಿತು. ಸಿಂಹ ಆಶ್ಚರ್ಯದಿಂದ ಹೇಳಿತು, ಚಿಕ್ಕವನೂ ದೊಡ್ಡ ಕೆಲಸ ಮಾಡಬಲ್ಲನೆಂದು ಇಂದು ತಿಳಿದುಕೊಂಡೆ. ಆ ದಿನದಿಂದ ಸಿಂಹ ಮತ್ತು ಇಲಿ ಉತ್ತಮ ಸ್ನೇಹಿತರಾದರು.